ನೋಡಿ, ನಿತೇಶ್ ಎಸ್ಟೇಟ್ಸ್ ಅಕ್ರಮಗಳಿಗೆ ಕಡಿವಾಣ ಹಾಕೋರು ಇಲ್ವಾ ಅನ್ನೋದು ಪ್ರಶ್ನೆ ಮೇಲಿಂದ ಮೇಲೆ ಉದ್ಭವ ಆಗ್ತಾ ಇದೆ. ನಿಯಮ ಉಲ್ಲಂಘಿಸಿ ಕಟ್ಟಡ ಕಟ್ಟಿದ್ರು ಕೂಡ ಪಾಲಿಕೆ ಇನ್ನೂ ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಡಿಸಿಎಂ ಆದೇಶಕ್ಕೂ ಕ್ಯಾರೆ ಎಂತಿದ್ದಾರೆ ಬಿಬಿಎಂಪಿ ಮೇಯರ್ ಮತ್ತು ಆಯುಕ್ತರು. ಒಂದ್ ಕಡೆ ಆಗ್ಲೇ ಅಷ್ಟೇ ಮೇಯರ್ ಸಾಹೇಬ್ರು ಹೇಳಿದ್ರು, ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ನಾನು ಸ್ಪಾಟ್ಗೆ ಹೋಗ್ತೀನಿ, ಪರಿಶೀಲನೆ ಮಾಡ್ತೀನಿ ಅಂತ. ಆದರೆ ಮೇಯರ್ ಸಾಹೇಬ್ರೆ, ನೀವು ಕೊಟ್ಟಂಥ ಸಮಯ ಮುಗಿದೋಯ್ತು, ಎಲ್ಲಿದ್ದೀರಿ ನೀವೀಗ? ಅಕ್ರಮಗಳನ್ನು ತಡಿಬೇಕಾದಂಥವ್ರು, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕಾದಂಥವ್ರು, ಅಕ್ರಮಗಳಿಗೆ ಎಂಡ್ ಕೊಟ್ಟು ಎಲ್ಲವೂ ಕೂಡ ಸಕ್ರಮವಾಗಿ ನಡಿಬೇಕು ಅಂತ ಪ್ರಮಾಣ ಸ್ವೀಕಾರ ಮಾಡಿದವರು ನೀವೆಲ್ಲ. ನಿಮ್ಮ ಸಮ್ಮುಖದಲ್ಲಿಯೇ ಬೆಂಗಳೂರಿನ ನಟ್ಟ ನಡು ರಸ್ತೆಯಲ್ಲಿಯೇ ರಾಜಾರೋಷವಾಗಿ ಅಕ್ರಮ ಕಟ್ಟಡ ತಲೆ ಎತ್ತಾ ಇದೆ. ಈ ಒಂದು ಕಟ್ಟಡದಿಂದ ಸಿಎಂ ಭದ್ರತೆಗೂ ಕೂಡ ಕಂಟಕ ಕಾದಿದೆ. ಇದೇ ವಿಚಾರವಾಗಿ ಡಿಸಿಎಂ ಆದೇಶ ನೀಡಿದರೂ ಕೂಡ ಯಾವುದೇ ತರಹದ ಕ್ರಮ ಕೈಗೊಳ್ಳದೆ ಅವರ ಆದೇಶಕ್ಕೂ ಕ್ಯಾರೆ ಎನ್ನದ ಅಧಿಕಾರಿಗಳು ನೀವಿದ್ರೆಷ್ಟು ಹೋದ್ರೆಷ್ಟು. ನಿತೇಶ್ ಎಸ್ಟೇಟ್ಸ್ ಸ್ಯಾಂಕಿ ರೋಡ್ನಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡ್ತಾ ಇದೆ. ಬಿಬಿಎಂಪಿ ಕೊಟ್ಟಿರೋದು 19 ಅಂತಸ್ತುಗಳಿಗೆ ಮಾತ್ರ, ಇವರು ಕಟ್ತಾ ಇರೋದು 26 ಅಂತಸ್ತುಗಳು. ಏನು ನಿದ್ದೆ ಮಾಡ್ತಾ ಇದ್ದಾರಾ ಬಿಬಿಎಂಪಿ ಅವರು? ಆಯುಕ್ತರಿಗೆ ಈಗಾಗಲೇ ಖಡಕ್ಕಾಗಿ ಸೂಚನೆಯನ್ನು ಕೊಡಲಾಗಿದೆ, ಯಾವುದೇ ಕಾರಣಕ್ಕೂ ಈ ಥರದ ಅಕ್ರಮ ಕಟ್ಟಡಗಳು ನಿಲ್ಲಬಾರ್ದು, ಕ್ರಮ ಕೈಗೊಳ್ಳಿ ಅಂತ ಹೇಳಿ ಆಗಿದೆ. ಆದರೂ ಕೂಡ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಒಂದು ಕಡೆ ಟೌನ್ ಪ್ಲಾನಿಂಗ್ ಕಮಿಟಿ ಶಕೀಲ್ ಅಹ್ಮದ್ ಇವರು ಕೂಡ ಈಗ ಜಾಣ ಮೌನ. ಹಾಗಿದ್ರೆ ಇವರೂ ಕೂಡ ಶಾಮೀಲಾಗಿದ್ದಾರಾ, ಮೇಯರ್ ಕೂಡ ಶಾಮೀಲಾಗಿದ್ದಾರಾ ಅನ್ನೋ ಒಂದು ಸಂಶಯ ಉದ್ಭವ ಆಗೋದು ಸಹಜ. ಕಾರಣ ಇಷ್ಟೇ, ನೀವು ಶ್ರೀಮಂತರಿಗೆ ಯಾಕೆ ಈ ಥರ ಮಾಡ್ತೀರಿ, ಬಡವರಿಗೆ ಅಂದರೆ ಯಾಕೆ ಎಲ್ಲರೂ ಎದ್ದು ನಿಲ್ತೀರಿ, ಒತ್ತುವರಿ ಅನ್ನೋ ಒಂದು ನೆಪ ಇಟ್ಕೊಂಡು ಬಡವರ ಮನೆಗಳನ್ನು ನೆಲಸಮ ಮಾಡ್ತಾ ಇದ್ದೀರಿ. ಅವ್ರು ಕೇಳ್ಕೊಂಡ್ರೂ ಕೂಡ, ರೋಡ್ ತುಂಬ ಉಳ್ಳಾಡಿದರೂ ಕೂಡ ನಿಮಗೆ ಸ್ವಲ್ಪವೂ ಕನಿಕರ ಇಲ್ಲ. ಫೈನ್, ಒತ್ತುವರಿ ಅಂದರೆ ಒತ್ತುವರಿನೇ ಅದು, ಅದು ಯಾರೇ ಮಾಡಿದರೂ ಕೂಡ ಅದಕ್ಕೆ ಕ್ಷಮಾಪಣೆ ಅನ್ನೋದು ಇಲ್ಲ. ಆದರೆ ಯಾಕೆ ಶ್ರೀಮಂತರಿಗೆ ಇಷ್ಟೊಂದು ನಿಮಗೆ ವಿಶೇಷವಾದಂಥ ಕಾಳಜಿ? ಮೇಲಿಂದ ಮೇಲೆ ನಾವು ಹೇಳ್ತಾ ಇದ್ದೀವಿ, ದಾಖಲೆಗಳ ಸಮೇತ ತೋರಿಸ್ತಾ ಇದ್ದೀವಿ, 19 ಅಂತಸ್ತಿಗೆ ನೀವೇ ಬಿಬಿಎಂಪಿ ಅವರೇ ಪರ್ಮಿಷನ್ ಕೊಟ್ಟಿದ್ದೀರಿ, 26 ಅಂತಸ್ತುಗಳನ್ನು ಅವರು ಕಟ್ಕೊಳ್ತಿದ್ದಾರೆ, ಆದರೂ ಕೂಡ ಯಾರೂ ತಲೆ ಕೆಡಿಸ್ಕೊಳ್ತಿಲ್ಲ ಅಂತಂದರೆ ಏನು ಮಾಡ್ತಾ ಇದ್ದೀರಿ? ಖುದ್ದು ಸಂಪತ್ ರಾಜ್ ಹೇಳಿದ್ರು, 1:15 ಅವರಲ್ಲಿ ನಾನು ಹೋಗ್ತೀನಿ, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತೀನಿ ಅಂತ. ಆದರೆ ಸಂಪತ್ ರಾಜ್ ಇನ್ನೂ ಭೇಟಿ ಕೊಟ್ಟಿಲ್ಲ. ಬನ್ನಿ, ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್. ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ಇದೇ ಮೇಯರ್ ಅವರು ನಮ್ಮ ಜೊತೆ ಮಾತಾಡಿ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ನಾನು ಬಿಲ್ಡಿಂಗ್ ಹೋಗ್ತೀನಿ, ಸ್ಥಳ ಪರಿಶೀಲನೆ ಮಾಡ್ತೀನಿ, ಏನು ನಡೀತಾ ಇದೆ ಅನ್ನೋದನ್ನು ನಾನೇ ಪರಿಶೀಲಿಸ್ತೀನಿ ಅಂತ ಹೇಳಿದರು. ಆದರೆ ಇನ್ನೂ ಮೇಯರ್ ಅಲ್ಲಿ ಹೋಗಿಲ್ಲ, ಭೇಟಿಯನ್ನು ಕೊಟ್ಟಿಲ್ಲ. ಏನು ನಡೀತಾ ಇದೆ ಅಂತ, ಯಾಕೆ ಬಿಬಿಎಂಪಿ ಅವರು ಇಂಥ ನಿರ್ಲಕ್ಷ್ಯ? ಕಣ್ಣಿಗೆ ಎದುರುಗಡೆ ಕಾಣ್ತಾ ಇರುವಂಥ ಒಂದು ಅಕ್ರಮ ಇದು. ಎಸ್ ಚಂದ್ರಶೇಖರ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಕಣ್ಣೆದುರುಗಡೆನೆ ಇಷ್ಟೊಂದು ಅಕ್ರಮಗಳನ್ನು ನಡೀತಾ ಇದೆ, ಇದನ್ನೇ ಸ್ಟಾಪ್ ಮಾಡೋಕ್ಕಾಗ್ತಾ ಇಲ್ಲ ಬಿಬಿಎಂಪಿ ಅವರಿಗೆ, ಇನ್ನು ಏನು ನಿರೀಕ್ಷೆ ಮಾಡಬಹುದು ನಾವು ಇವ್ರ ಕಡೆಯಿಂದ? ಎಸ್, ಮತ್ತೆ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀವಿ ನಾವು. ಈಗಾಗಲೇ 1 ಗಂಟೆ ಕಳೆದರೂ ಕೂಡ ಮೇಯರ್ ಸಂಪತ್ ರಾಜ್ ಸ್ಥಳಕ್ಕೆ ಭೇಟಿಯನ್ನು ನೀಡಿಲ್ಲ. ಮೇಯರ್ ಸಾಹೇಬರು ಈಗ ಎಲ್ಲಿದ್ದಾರೆ ಅನ್ನೋದು ಪ್ರಶ್ನೆ. ಅದರ ಜೊತೆಗೆ ಅಕ್ರಮ ಕಟ್ಟಡ ನಿರ್ಮಾಣ ತಡೆಯೋಕೆ ಈ ಅಧಿಕಾರಿಗಳಿಂದ ಒಂದು ಪ್ರಯತ್ನ ಕೂಡ ಆಗ್ತಾ ಇಲ್ಲ, ಅದು ಯಾಕೆ? ಡಿಸಿಎಂ ಆದೇಶಕ್ಕೂ ಕೂಡ ಇವರು ಬೆಲೆ ನೀಡ್ತಾ ಇಲ್ಲ, ಅದು ಯಾಕೆ? 1 ಗಂಟೆಯೊಳಗೆ ಸ್ಥಳಕ್ಕೆ ಹೋಗ್ತೀವಿ ಅಂತ ಹೇಳಿದರು. ಸಿಂಪಲ್, ಇವತ್ತು ಜನಸಾಮಾನ್ಯರು ಕೂಡ ಎಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತಂದರೆ, ಅಯ್ಯೋ ಬಿಡಿ ಸರ್, ಅವರು ಸ್ವಲ್ಪ ದುಡ್ಡು ತೊಗೊಂಡಿರ್ತಾರೆ, ಅದಕ್ಕೆ ಈ ಥರ ಶಾಮೀಲಾಗಿರ್ತಾರೆ, ಇಲ್ಲ ಅಂತಂದರೆ ಇಷ್ಟೊತ್ತಿಗೆ ಕ್ರಮ ಕೈಗೊಂಡಿರೋರು ಅಂತ ಜನಸಾಮಾನ್ಯರು ಮಾತಾಡ್ಕೊಂಡಿರ್ತಾರೆ. ಯಾಕೆ ಈ ಥರ ಕಣ್ಣಿಗೆ ಎದುರುಗಡೆ ಕಾಣ್ತಾ ಇರುವಂತಹ ಒಂದು ಅಕ್ರಮವನ್ನು ಸ್ಟಾಪ್ ಮಾಡೋಕ್ಕಾಗ್ತಾ ಇಲ್ಲ ಬಿಬಿಎಂಪಿ ಅವರಿಗೆ ಅಂತಂದರೆ, ಇನ್ನು ಏನು ನಿರೀಕ್ಷೆ ಮಾಡೋಕೆ ಸಾಧ್ಯ? ಜನಸಾಮಾನ್ಯನ ಪರಿಸ್ಥಿತಿ ಏನಾಗಿದ್ರೆ, ಜನಸಾಮಾನ್ಯರು ಎಷ್ಟು ಜನ ಓಡಾಡ್ತಾರೋ ಏನು ಕಥೆನೋ ಆ ಬಿಬಿಎಂಪಿ ಆಫೀಸ್ಗೆ.